ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಕಿಶೋರ್ ಕುಮಾರ್. ನೀವು ನೋಡ್ತಾ ಇರೋದು ಕೆಕಾಪ್ಸ್ ಕನ್ನಡ. ಓಕೆ, ಇವತ್ತು ನಾವು ನೋಡ್ತಾ ಇರೋದು ಎಕ್ಸ್ಪಲ್ಸ್ 200 4V. ಈ ಗಾಡಿಯ ಫುಲ್ ಸ್ಪೆಸಿಫಿಕೇಷನು, ನನ್ನ ಪಾಯಿಂಟ್ ಆಫ್ ವ್ಯೂ ಇದೆಲ್ಲನೂ ನೋಡ್ಬಿಡೋಣ. ಬನ್ನಿ ಶುರು ಮಾಡೋಣ. ಇಂಜಿನ್ ಸ್ಪೆಸಿಫಿಕೇಶನಿಂದ ಶುರು ಮಾಡ್ಕೊಳ್ಳೋಣ. ಇಂಜಿನ್ ಟೈಪ್ ಆಯಿಲ್ ಕೂಲ್ಡ್ 4-ಸ್ಟೋಕ್ 4-ವಾಲ್ವ್ ಸಿಂಗಲ್ ಸಿಲಿಂಡರ್ OHC, ಮತ್ತು ಡಿಸ್ಪ್ಲೇಸ್ಮೆಂಟ್ 199.6 cc. ಈ ಗಾಡಿಯ ಮ್ಯಾಕ್ಸ್ ಪವರ್ 19.1 PS ಅಟ್ 8500 RPM, ಮತ್ತು ಮ್ಯಾಕ್ಸ್ ಟಾರ್ಕ್ ಬಗ್ಗೆ ನೋಡಿದ್ರೆ 17.35 Nm ಅಟ್ 6500 RPM. ಸೆಲ್ಫ್ ಸ್ಟಾರ್ಟ್ ಮತ್ತು ಕಿಕ್ ಸ್ಟಾರ್ಟ್ ಎರಡೂ ಕೊಟ್ಟಿದ್ದಾರೆ. ಈ ಕಿಕ್ ಸ್ಟಾರ್ಟ್ ಒಂದು ಒಳ್ಳೆ ಆಪ್ಷನ್ ಆಗಿರುತ್ತೆ, ಯಾಕಂದರೆ ಅಡ್ವೆಂಚರಸ್ ವೆಹಿಕಲಲ್ಲಿ ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಬಟ್ ಎಲ್ಲದಕ್ಕೂ ರೆಡಿ ಆಗಿರಬೇಕು. ಬ್ಯಾಟ್ರಿ ಏನಾದರೂ ಡ್ರೈನ್ ಆಗಿಬಿಟ್ರೆ ಕಿಕ್ ಸ್ಟಾರ್ಟ್ ಒಳ್ಳೆ ಆಪ್ಷನ್ ಆಗಿರುತ್ತೆ. ಈ ಗಾಡಿ ಕಿಕ್ ಹೊಡೆದಿದ ತಕ್ಷಣ ನನ್ನ ಮೈಂಡಲ್ಲಿ ಓಡಿದ್ದು ಒಂದೇ ಗಾಡಿ, ಯಮಹಾ RX. ಹಂಪಲ್ಲ ಆರಾಮಾಗಿ ಹೋಗ್ತಾ ಇದೆ, ಏನು ತುಂಬ ಸ್ಟ್ರೈನ್ ಮಾಡ್ಕೊಳೋದೇ ಬೇಕಿಲ್ಲ. ಅದೇ ಆಫ್ ರೋಡ್ನ ಸ್ಪೆಷಾಲಿಟಿ. ಎಕ್ಸ್ಪಲ್ಸ್ 200 ಇರೋ ಒಂದು ನೆಗೆಟಿವ್ ಅಂತಂದರೆ ಹೆಡ್ ಲೈಟ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಅದನ್ನು ಫಿಕ್ಸ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ಎದುರುಗಡೆ ನೋಡ್ಬೋದು ಗಾಡಿ ಮೇಲೆ ಲೈಟ್ ಬೀಳ್ತಾ ಇದೆ. ಓವರ್ಟೇಕ್ ಮಾಡೋದೆಲ್ಲ ಈಸಿನೇ, ಹೈಯರ್ ಗೇರಲ್ಲೂ ಲೋಯರ್ ಸ್ಪೀಡ್ ಹೋಗ್ಬೋದು, ಕಷ್ಟ ಏನು ಅನ್ನಿಸ್ತಾ ಇಲ್ಲ ನನಗೆ. ಇಲ್ಲ ಗಾಡಿ ಆಫ್ ಆಗಿಬಿಡುತ್ತೆ ಆ ಥರ ಏನೂ ಅನ್ನಿಸ್ತಾ ಇಲ್ಲ. ಆ ಬಿದ್ದಲ್ಲಿ ಸಖದಾಗಿದೆ. ಗಾಡಿ ಓಡಿಸ್ಬೇಕಾದ್ರೆ ಕಾಲು ಕೆಳಗಡೆ ಇರೋ ಕ್ಯಾರೆಕ್ಟ್ರಲ್ಲ ನಾನು, ಸ್ವಲ್ಪ ಹೈಟ್ ಕಡಿಮೆ ಇದ್ದೀನಿ. ಬಟ್ ಆದ್ರೂ ಈ ಗಾಡಿಯಲ್ಲಿ ನಾನು ನನಗೆ ಅಂದ್ಕೊಂಡಿದ್ದ ಕಡೆ ಟರ್ನ್ ಮಾಡೋದಕ್ಕೆ ಹೆಂಗೆ ಬೇಕಾದ್ರೂ ಕ್ರೂಸ್ ಮಾಡ್ಕೊಂಡು ಹೋಗೋದಕ್ಕೆಲ್ಲ ಸಖದಾಗಿದೆ. ಈ ಗಾಡಿಯ ಫೀಚರ್ಸ್ ಬಗ್ಗೆ ಹೇಳಬೇಕಂದ್ರೆ ಸಿಂಗಲ್ ಚಾನಲ್ ABS, ಚಾರ್ಜಿಂಗ್ ಪೋರ್ಟ್, ಅಡ್ಜಸ್ಟಬಲ್ ವಿಂಡ್ ಸ್ಕ್ರೀನ್. ಈ ಗಾಡಿ ಆನ್ ಮಾಡಿದ ತಕ್ಷಣ ಫ್ಯೂಯಲ್ ಇಂಜೆಕ್ಷನ್ ಮೋಟ್ರ್ ಸೌಂಡ್ ಬರುತ್ತೆ. ಫುಲ್ಲಿ ಡಿಜಿಟಲ್ ಕನ್ಸೋಲಲ್ಲಿ ಬರೋ ಈ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಬ್ಲೂಟೂತ್ ಮೊಬೈಲ್ ಕನೆಕ್ಟಿವಿಟಿ, ಡಿಜಿಟಲ್ ಕನ್ಸೋಲ್, RPM ಮೀಟರ್, ಸ್ಪೀಡೋ ಮೀಟರ್, ಕ್ಲಾಕ್, ರೈಡಿಂಗ್ ಮೋಡ್, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್, ಗೇರ್ ಪೊಸಿಷನ್ ಇಂಡಿಕೇಟರ್ ಜೊತೆ ಬರ್ತಾ ಇದೆ. ನೀವು ಲಾಂಗ್ ಟ್ರಿಪ್ ಹೊಡಿಬೇಕಾದ್ರೆ ಈ ಬ್ಲೂಟೂತ್ ಮೊಬೈಲ್ ಕನೆಕ್ಟಿವಿಟಿ ಮತ್ತು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಸಿಸ್ಟಮ್ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಚಾಲ್ಸಿ ಮತ್ತು ಸಸ್ಪೆನ್ಷನ್ ಬಗ್ಗೆ ನೋಡ್ಬಿಡೋಣ. ಚಾಲ್ಸಿನ ಡೈಮಂಡ್ ಟೈಪ್ ಅಂತಾರೆ. ಈ ಗಾಡಿ ಅಡ್ವೆಂಚರರ್ ಟೂರಿಂಗ್ ಬೈಕ್ ಕ್ಯಾಟಗರಿಯಲ್ಲಿ ಬರುತ್ತೆ. ಅದೇ ಸಸ್ಪೆನ್ಷನ್ ಬಗ್ಗೆ ಹೇಳಬೇಕಂದ್ರೆ ಟೆಲಿಸ್ಕೋಪಿಕ್ ಫ್ರಂಟ್ ಫೋಕ್ ಆಗಿರುತ್ತೆ ವಿತ್ ಆಂಟಿ ಫ್ರಿಕ್ಷನ್ ಬುಷ್ ಜೊತೆ ಬಂದಿರುತ್ತೆ. ಇದೇ ರೇರ್ ಸಸ್ಪೆನ್ಷನ್ ಬಗ್ಗೆ ಹೇಳಬೇಕಂದ್ರೆ ರೆಕ್ಟ್ಯಾಂಗುಲರ್ ಸ್ವಿಂಗ್ ಆರ್ಮ್ ವಿತ್ 10-ಸ್ಟೆಪ್ ಅಡ್ಜಸ್ಟಬಲ್ ಮೋನೋ ಸಸ್ಪೆನ್ಷನ್ ಇರುತ್ತೆ ಫಾರ್ ಅ ಸುಪೀರಿಯರ್ ಹ್ಯಾಂಡ್ಲಿಂಗ್ ಅಂಡ್ ಕಂಫರ್ಟ್. ಫ್ರಂಟ್ ವೀಲಲ್ಲಿ ಇರೋ ಸಸ್ಪೆನ್ಷನ್ ಟ್ರಾನ್ಸ್ಮಿಷನ್ ನೋಡಿದ್ರೆ 190 mm ಇದೆ. ಇದೇ ರೇರ್ ವೀಲಲ್ಲಿ ನೋಡ್ತೀರಾ ಅಂದರೆ 170 mm ಟ್ರಾನ್ಸ್ಮಿಷನ್ ಇದೆ. ಇದು ನಿಮಗೆ ಪಾಟ್ ಹೋಲ್ ಮತ್ತು ಸ್ಪೀಡ್ ಬ್ರೇಕರ್ ಮೇಲಿರೋ ಭಯಾನ ಹೋಗಿಸ್ಬಿಡುತ್ತೆ. ಈ ಗಾಡಿಯ ಡೈಮೆನ್ಷನ್ ಬಗ್ಗೆ ನೋಡಿದ್ರೆ ಲೆಂತ್ 2222 mm, ವಿಡ್ತ್ 850 mm, ಹೈಟ್ 1258 mm, ಸ್ಯಾಡಲ್ ಹೈಟ್ 825 mm, ಗ್ರೌಂಡ್ ಕ್ಲಿಯರೆನ್ಸ್ 220 mm, ವೀಲ್ ಬೇಸ್ 1410 mm, ಕರ್ಬ್ ವೇಟ್ 158 kg. ಈ ಗಾಡಿಯ ಸೀಟು ಆಫ್ ರೋಡ್ಗೆ ಮತ್ತು ಆನ್ ರೋಡ್ಗೆ ತಕ್ಕನಂತೆ ರೆಡಿ ಮಾಡಿದ್ದಾರೆ. ನೋಡಿ, ಇಂಥ ರೋಡಲ್ಲೂ ನಾವು ಆರಾಮಾಗಿ ಹೋಗ್ಬೋದು, ಅದಕ್ಕೇ ನಾವು ಈ ಗಾಡಿ ಪ್ರಿಫರ್ ಮಾಡೋದು. ಏನು ಅಷ್ಟೊಂದು ಸ್ಟ್ರೈನೇ ಆಗ್ತಾಯಿಲ್ಲ, ಬ್ಯಾಕಿಗೂ ಆಗಲಿ ಕೈಗೂ ಆಗಲಿ ಆರಾಮಾಗಿ ಹೋಗ್ಬೋದು.
ಫ್ರಂಟಲ್ಲಿ ಸಿಂಗಲ್ ಚಾನಲ್ ABS ಕೊಟ್ಟಿದ್ದಾರೆ. ಈ ಗಾಡಿಯ ರೇರ್ ಸ್ಪ್ರಾಕೆಟ್ 38 tooth ಇಂದ 45 tooth ಅಪ್ಗ್ರೇಡ್ ಮಾಡಿದ್ದಾರೆ. ಇದು ಆಫ್ ರೋಡ್ ಅಲ್ಲಿ ಒಳ್ಳೆ ಟಾರ್ಕ್ ಜನರೇಟ್ ಮಾಡುತ್ತೆ. ಈ ಗಾಡಿಯ ಹೆಡ್ ಲೈಟ್ ಮತ್ತೆ ಟೈಲ್ ಲೈಟ್ ಅಲ್ಲಿ LED ಯೂಸ್ ಮಾಡಿದ್ದಾರೆ. ಇದರಲ್ಲಿ ಫ್ರಂಟ್ ಮತ್ತೆ ರೇರ್ ಅಲ್ಲಿ ಡಿಸ್ಕ್ ಬ್ರೇಕ್ ಕೊಟ್ಟಿರ್ತಾರೆ. ಫ್ರಂಟ್ ಡಿಸ್ಕ್ ಬ್ರೇಕ್ ಡಯಾಮೀಟರ್ ನೋಡಿದ್ರೆ 276 mm ಇರುತ್ತೆ, ರೇರ್ ಅಲ್ಲಿ 220 mm ಇರುತ್ತೆ. ಈ ಗಾಡಿಯ ಇಂಜಿನ್ ಕೂಲಿಂಗ್ ಸಿಸ್ಟಮ್ ಬಗ್ಗೆ ಹೇಳಲೇಬೇಕು. ಅಲ್ಯೂಮಿನಿಯಂ ಇಂಜಿನ್ ಆಯಿಲ್ ಕೂಲರ್ ರೇಡಿಯೇಟರ್ ಸೈಜ್ ನ ಈ ವೇರಿಯಂಟ್ ಅಲ್ಲಿ ಇನ್ಕ್ರೀಸ್ ಮಾಡಿದ್ದಾರೆ. ಇದು ಹೈಯರ್ RPM ಅಲ್ಲಿ ನೀವು ಅಪ್ ಹಿಲ್ ಡ್ರೈವ್ ಮಾಡ್ತಾ ಇರ್ಬೇಕಾರೆ, ಇಲ್ಲಾಂದ್ರೆ ಲಾಂಗ್ ಡಿಸ್ಟೆನ್ಸ್ ಟೂರಿಂಗ್ ಮಾಡ್ತಾ ಇರ್ಬೇಕಾರೆ ಇಂಜಿನ್ ಓವರ್ ಹೀಟ್ ಆಗಿ ಫೇಲ್ಯೂರ್ ಆಗೋದನ್ನ ಅವಾಯ್ಡ್ ಮಾಡೋದಕ್ಕೆ ಮತ್ತೆ ಇಂಜಿನ್ ನ ಮತ್ತೆ ಕಂಟಿನ್ಯೂಸ್ ಆಗಿ ರನ್ ಮಾಡ್ತಾ ಇರೋದಕ್ಕೆ ಈ ರೇಡಿಯೇಟರ್ ಹೆಲ್ಪ್ಫುಲ್ ಆಗಿರುತ್ತೆ. ಈ ಗಾಡಿಯ ಕಲರ್ ಬಗ್ಗೆ ಹೇಳ್ಬೇಕಂದ್ರೆ ಬ್ಲೂ ಅಂಡ್ ಬ್ಲ್ಯಾಕ್ ಅಲ್ಲಿ ಬರುತ್ತೆ, ಬ್ಲೂ ಅಂಡ್ ವೈಟ್ ಅಲ್ಲಿ ಬರುತ್ತೆ, ಮತ್ತೆ ರೆಡ್ ಅಂಡ್ ಬ್ಲ್ಯಾಕ್ ಅಲ್ಲಿ ಬರುತ್ತೆ. ಈ ಗಾಡಿಯ ಎಕ್ಸಾಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಅಪ್ ಸ್ವಿಫ್ಟ್ ಆಗಿದೆ, ಅದರಿಂದ ನೀರಲ್ಲಿ ಏನಾದರೂ ಹೋಗ್ತಾ ಇದ್ದೀರಾ, ನೀರಲ್ಲಿ ರಿವರ್ ಕ್ರಾಸಿಂಗ್ ಏನಾದರೂ ಮಾಡ್ತಾ ಇದ್ದೀರಾ ಅಂದರೆ ಸೂಪರ್ ಆಗಿ ಮಾಡ್ಬೋದು. ಈ ಸರಿ ಕೂಡ ಹ್ಯಾಲೋಜಿನ್ ಬಲ್ಬ್ ಅಲ್ಲೇ ಕೊಟ್ಟಿದ್ದಾರೆ. ನೀವೆಂತ ಒಂದು ಆಫ್ ರೋಡ್ ಹೋಗ್ಬೇಕಾದ್ರೂ ಅಲ್ಯೂಮಿನಿಯಂ ಸ್ಕಿಡ್ ಬ್ರೇಕ್ ಚೆನ್ನಾಗಿರೋದ್ರಿಂದ ಈ ಗಾಡಿಯ ಇಂಜಿನ್ ಪ್ರೊಟೆಕ್ಷನ್ ಆಗಿದೆ. ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ 13 liter ಆಗಿದೆ. ಬಾಡಿ ಕಲರ್ ರೇರ್ ವ್ಯೂ ಮಿರರ್ ಇರೋದ್ರಿಂದ ಗಾಡಿ ನೋಡೋದಕ್ಕೆ ಇನ್ನೂ ಚೆನ್ನಾಗಿದೆ. ಗಾಡಿದು ಹಾರ್ನ್ ಸೌಂಡ್ ಹೇಗಿದೆ ಅಂತ ನೋಡ್ಬಿಡೋಣ. ಬ್ರೇಕ್ ಪ್ಯಾಡ್ ಆಫ್ ರೋಡ್ ತಕ್ಕಂತೆ ಚೇಂಜ್ ಮಾಡಿದ್ದಾರೆ. ಎಕ್ಸ್ಪಲ್ಸ್ ಹೆಲ್ಮೆಟ್. ಈ ಗಾಡಿಯ ವೀಲ್ ಬಗ್ಗೆ ಹೇಳ್ಬೇಕಂದ್ರೆ ಸ್ಪೋಕ್ಸ್ ವೀಲ್ ಮತ್ತೆ ಟ್ಯೂಬ್ ಟೈರ್ ಇಂದ ಮಾಡಿರ್ತಾರೆ. ನನಗೆ ಅಲಾಯ್ ವೀಲೇ ಬೇಕು, ಟ್ಯೂಬ್ಲೆಸ್ ಟೈರೇ ಬೇಕು ಅಂದ್ರೆ ನೀವು ತುಂಬಾ ಖರ್ಚು ಮಾಡಬೇಕಾಗುತ್ತೆ. ಸ್ಪೋಕ್ಸ್ ವೀಲ್ ಅಲ್ಲಿರೋ ಅಡ್ವಾಂಟೇಜ್ ಹೇಳ್ಬಿಡ್ತೀನಿ ನೋಡಿ. ಅಡ್ವೆಂಚರಸ್ ವೆಹಿಕಲ್ ಯೂಸ್ ಮಾಡಿಕೊಂಡು ಅಡ್ವೆಂಚರಸ್ ಆಗಿ ಟ್ರಾವೆಲ್ ಮಾಡ್ತಾ ಇರುವಾಗ ವೆಹಿಕಲ್ ವೀಲ್ ಮೇಲೆ ಯಾವಾಗ್ಲೂ ಹೈಯೆಸ್ಟ್ ಪ್ರೆಷರ್ ಇರುತ್ತೆ. ಅಂತ ಸಮಯದಲ್ಲಿ ಸ್ಪೋಕ್ಸ್ ವೀಲ್ ಆಗಿದ್ರೆ ವೀಲ್ ಮೇಲಿರೋ ಪ್ರೆಷರ್ನ ಸ್ಪೋಕ್ಸ್ ಅಬ್ಸರ್ವ್ ಮಾಡಿಕೊಂಡು ಸ್ಪೋಕ್ಸ್ ಬೆಂಡ್ ಆಗುತ್ತೆ ಇಲ್ಲ ರಿಮ್ ಬೆಂಡ್ ಆಗುತ್ತೆ, ಬಟ್ ಸ್ಟಿಲ್ ನೀವು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ಬೋದು. ಇದೇ ಅಲಾಯ್ ವೀಲ್ ಆದರೆ ರಿಮ್ ಬೆಂಡ್ ಆಗಿಬಿಡುತ್ತೆ. ನಿಮಗೆ ಗೊತ್ತು, ಅಲಾಯ್ ವೀಲು ರಿಮ್ ಬೆಂಡ್ ಆಯಿತು ಅಂದರೆ ಟ್ಯೂಬ್ಲೆಸ್ಸಲ್ಲಿ ಏರ್ ಲೀಕ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಒನ್ಸ್ ಏರ್ ಲೀಕ್ ಆಗಿ ಸ್ಟಾರ್ಟ್ ಆಯಿತು ಅಂದರೆ ನಿಮ್ಮ ಜರ್ನಿ ಪೀಸ್ಫುಲ್ ಆಗಿರಲ್ಲ. ಅದು ಮಾತ್ರ ಅಲ್ಲದೆ ಅಲಾಯ್ ವೀಲ್ ಬೆಂಡ್ ಆಯಿತು ಅಂದರೆ ನಾವು ಅಲಾಯ್ ವೀಲ್ ಕಂಪ್ಲೀಟಾಗಿ ಚೇಂಜ್ ಮಾಡಬೇಕಾಗುತ್ತೆ, ಅದನ್ನೇನು ರಿಪೇರಿ ಮಾಡೋಕ್ಕಾಗಲ್ಲ. ಇದೇ ಸ್ಪೋಕ್ಸ್ ವೀಲ್ ಆದರೆ ಅದನ್ನು ರಿಪೇರಿ ಮಾಡ್ಕೊಬೋದು. ಇದು ಸ್ಪೋಕ್ಸ್ ವೀಲ್ನ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಟೈರ್ ಸೈಜ್ ಬಗ್ಗೆ ನೋಡಿದ್ರೆ ಫ್ರಂಟಲ್ಲಿ 90x91 21 inch ಇರುತ್ತೆ, ರೇರಲ್ಲಿ 120x80 18 inch ಇರುತ್ತೆ. ನೋಡಿ ಇಲ್ಲಿ ಇವಾಗ ಹೋದೆ ಒಂದು ಬಂಪು, ಆರಾಮಾಗಿ ನುಕ್ಕೊಂಡು ಹೋಗ್ತಾ ಇದ್ದೀನಿ, ತಲೆನೇ ಕೆಟ್ಕೊಳ್ಳೋದು ಬೇಕಿಲ್ಲ. ಎಂಥ ಒಂದು ಬಂಪ್ ಇದ್ರೇನು, ಪಾಟ್ ಹೋಲ್ಸ್ ಇದ್ರೇನು, ಬೆಂಗಳೂರಿಗೆ ಅಂತಲೇ ಹೇಳಿ ಮಾಡಿಸಿರೋ ಥರ ಇದೆ ಗಾಡಿ. ಇದು ಕಂಫರ್ಟಬಲ್ ಆಗಿ ಬ್ಯಾಕಿಗೂ ಪೇನ್ ಇಲ್ಲದೆ ಗಾಡಿಗೂ ಏನೋ ಸ್ಟ್ರೈನ್ ಕೊಡದೆ ಸ್ಮೂತಾಗಿ ಹೋಗ್ತಾ ಇದೆ ನೋಡಿ. ಅದೇ ನಂಗೆ ತುಂಬ ಇಷ್ಟ ಆಗಿದ್ದು. ಇಂಥ ರೋಡ್ಗಳು ಬೆಂಗಳೂರಲ್ಲಿ ನೀವೆಲ್ಲ ಜಾಗದಲ್ಲೂ ನೋಡ್ತಾ ಇರ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಹೇಳಬೇಕಂದ್ರೆ. ಈ ಗಾಡಿಯ ಒಂದು ಒಳ್ಳೆ ಫೀಲಿಂಗು, ಒಂದು ಒಳ್ಳೆ ವೈಬ್ ಇದೆ ಗಾಡಿಯಲ್ಲಿ. ವೈಬ್ರೇಷನ್ ಅಲ್ಲ, ವೈಬ್. ಒಂದು ಆಸಮ್ ಆದ ಎಕ್ಸ್ಪೀರಿಯೆನ್ಸು. ನಾನೇ ಗಾಡಿ ತೊಗೊಂಬಿಡೋಣ ಅಂತ ಅನ್ನಿಸ್ತಾ ಇದೆ, ಅಂಥ ಫೀಲಿಂಗ್ ಆಗ್ತಾಯಿದೆ ನನಗೆ. ನಿಜವಾಗ್ಲೂ ಆಸಮ್ ಆಗಿದೆ. ಮತ್ತು ಬೆಂಗಳೂರಲ್ಲಿ ಇಂಥ ರೋಡ್ಗಳೇ ಜಾಸ್ತಿ ಇರ್ತವೆ. ಇಂಥ ರೋಡಲ್ಲೂ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು, ತಲೆನೇ ಕೆಡ್ಸ್ಕೊಳೋದು ಬೇಕಿಲ್ಲ. ಆ ಥರ ಒಂದು ಒಳ್ಳೆ ಆಫ್ ರೋಡ್ ವೆಹಿಕಲ್ಲು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟಲ್ಲಿ ಆ್ಯಡ್ ಮಾಡಿ. ನಾನು ಓಡಿಸಿರೋವರೆಗೂ ನನಗೇನು ವೈಬ್ರೇಷನ್ ಫೀಲ್ ಆಗಿಲ್ಲ. ನೀವು ಟೆಸ್ಟ್ ಡ್ರೈವ್ ಮಾಡಿದರೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟಲ್ಲಿ ಆ್ಯಡ್ ಮಾಡಿ. ನಾನು ಈ ಗಾಡಿ ಮೇಲುಗಡೆ ಕೆಲವೊಂದು ಟೆಸ್ಟ್ ಮಾಡಬೇಕಾಗಿದೆ, ಮಾಡಿದ್ಮೇಲೆ ನಿಮ್ಮ ಮುಂದೆ ತೊಗೊಂಬಂದಿರ್ತೀನಿ. ಸನ್ಸೆಟ್ ನೋಡಿ, ಸಖತ್ತಾಗಿದೆ. ಇಲ್ಲಿ ನಾವು ಫುಟೇಜ್ ತೆಗಿತಾ ಇರ್ಬೇಕಾದ್ರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಂಡಿಡಿದ್ಬಿಟ್ರು. ನೀವು ಎಕ್ಸ್ಪಲ್ಸ್ 4V ಓನರ್ ಆಗಿದ್ರೆ ಈ ಗಾಡಿಯ ಸಿಟಿ ಮೈಲೇಜ್ ಮತ್ತು ಹೈವೇ ಮೈಲೇಜ್ ಹೇಗಿದೆ ಅಂತ ಕಮೆಂಟಲ್ಲಿ ಆ್ಯಡ್ ಮಾಡಿ. ನಮ್ಮ ಫ್ರೆಂಡ್ಸ್ಕ್ರೈಬರ್ಸ್ಗೆ ಅದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಹಂಪ್ ಏನಾದರೂ ಇದ್ರೆ ಬರೀ ಕ್ಲಚ್ ಹಿಡ್ಕೊಂಡ್ರೆ ಸಾಕು, ಹಂಗೆ ಬೆಣ್ಣೆ ಥರ ಇಳಿದು ಹೋಗ್ತಾನೆ ಇದೆ. ತಲೆನೇ ಕೆಡ್ಸ್ಕೊಳ್ಬೇಕಿಲ್ಲ ಗೇರ್ ಚೇಂಜ್ ಮಾಡಬೇಕು ಅಂತ. ಕ್ಲಚ್ ಹಿಡಿದ್ಬಿಟ್ಟು ಬಿಟ್ಟರೆ ಸಾಕು, ಸೂಪರಾಗಿ ಹೋಗ್ತಾ ಇದೆ. ಇಲ್ಲಿ ಸ್ವಲ್ಪ ಕತ್ತಲಾಗಿದೆ, ಹೆಡ್ಲೈಟ್ ವಿಸಿಬಿಲಿಟಿ ಹೇಗಿದೆ ಅಂತ ನೋಡ್ಕೊಳ್ಳಿ. ಬೆಂಗಳೂರಿನ ಟ್ರಾಫಿಕ್ಕಲ್ಲಿ ಈ ಗಾಡಿ ಹಿಡ್ಕೊಂಡು ಆರಾಮಾಗಿ ನುಕ್ಕೊಂಡು ಹೋಗ್ತಾ ಇರ್ಬೋದು.
ಈ ಗಾಡಿಯ ಎ ಬಿ ಎಸ್ ಬಗ್ಗೆ ಮತ್ತೊಂದು ಸರಿ ಹೇಳಲೇಬೇಕು, ಯಾಕಂದರೆ ಅದಕ್ಕೆ ತಕ್ಷಣಂತೇ ಒಂದು ಘಟನೆ ಆಗೋಯಿತು. ಸೂಪರಾಗಿದೆ ಗಾಡಿ, ಮಾತ್ರ ಆಫ್ ಆಗೋಯ್ತು. ಹೆಡ್ಲೈಟ್ ವಿಸಿಬಿಲಿಟಿ ಚೆನ್ನಾಗೇ ಇದೆ, ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟಲ್ಲಿ ಆ್ಯಡ್ ಮಾಡಿ. ಸರ್, ನಿಮ್ಮ ಶೋರೂಮ್ ಎಲ್ಲಿದೆ? ಸರ್, ನಮ್ಮ ಶೋರೂಮ್ ಬಂದುಬಿಟ್ಟು ಹೊಸ ರೋಡು ಇದೆಯಲ್ಲ, ಹೊಸ ರೋಡಿಂದ ಹೊಸ ರೋಡ್ ಸಿಗ್ನಲಿಂದ ಸ್ವಲ್ಪ ಮುಂದೆ ನಿಮಗೆ ಹೋಂಡಾ ಶೋರೂಮ್ ಫಸ್ಟ್ ಸಿಗುತ್ತೆ, ಸುಜುಕಿ ಆಗುತ್ತೆ, ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಕಾರ್ ಶೋರೂಮ್ ಬರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ನಮ್ಮದು ಪೆಟ್ರೋಲ್ ಬಂಪ್, ಎಚ್ ಪಿ ಪೆಟ್ರೋಲ್ ಬಂಪ್ ಪಕ್ಕ ಸಿಗುತ್ತೆ. ಓಕೆ, ಈ ಗಾಡಿ ಎಕ್ಸ್ಪಲ್ಸ್ ಬಗ್ಗೆ ಇ ಎಮ್ ಐ ಆಪ್ಷನ್ ಏನೇನಿದೆ ಅಂತ ಹೇಳ್ತೀರಾ? ಎಕ್ಸ್ಪಲ್ಸ್ ಬಗ್ಗೆ, ಎಕ್ಸ್ಪಲ್ಸ್ 4V ಈಗ ಹೊಸ ಲಾಂಚ್ ಆಗಿರೋದು. ಇ ಎಮ್ ಐ ಆಪ್ಷನ್ ಅಪ್ ಟು ನಮ್ಮದ್ರಲ್ಲಿ 90-95% ಲೋನ್ ಅಪ್ರೂವ್ ಆಗುತ್ತೆ. ಅರೌಂಡ್ ಈಗ ಎಕ್ಸ್ಪಲ್ಸ್ ಬಂದ್ಬಿಟ್ಟು 1,60,000 ಇದೆ ಆನ್ ರೋಡ್ ಪ್ರೈಸು. ಅರೌಂಡ್ ಒಂದು 30-35 ಮಾಡಿದ್ರೆ ಅಪ್ರೂವ್ ಆಗುತ್ತೆ ವೆಹಿಕಲ್. ಸೊ ಡೌನ್ ಪೇಮೆಂಟ್ 35 ಹಾಕಿ ಮಿಕ್ಕಿದ್ದು 35 ಲೋನ್ ಮಾಡ್ಕೊಡ್ತೀವಿ, ಲೋನ್ ಮಾಡ್ಕೊಂಬೋದು. ಓಕೆ, ಥ್ಯಾಂಕ್ ಯು ವೆರಿ ಮಚ್ ಸರ್. ಸ್ನೇಹಿತರೆ, ಈ ಫುಟೇಜ್ ತೊಗೊಳೋದಕ್ಕೆ ಹೆಲ್ಪ್ ಮಾಡಿದ ಗೋಕುಳ್ ಅವ್ರಿಗೆ ಒಂದು ದೊಡ್ಡ ಥ್ಯಾಂಕ್ಸು. ಈ ಫುಟೇಜ್ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಕಿಶೋರ್ ಕುಮಾರ್, ನಾನು ನಿಮ್ಮ ಸ್ನೇಹಿತ ಗೋಕುಲ್. ಥ್ಯಾಂಕ್ ಯು.